ಎಲ್ಲ ಕನ್ನಡ ಮನಸ್ಸುಗಳಿಗೆ ಪ್ರೀತಿ ತುಂಬಿದ ಹೃದಯದಿಂದ ಈ ಕವಿಗೋಷ್ಠಿಗೆ ಸ್ವಾಗತ ಕೋರುತ್ತಾ ಕವನದ ಶೀರ್ಷಿಕೆ ಜನ್ಮ ನೀಡಿದ ಜನನಿ. ನವಮಾಸ ನೋವೊಂದು ಹಡೆದಳು ಎಂತವ್ವ, ಪದಗಳಿಗೆ ಸಿಗದ ವ್ಯಕ್ತಿತ್ವವುಳ್ಳ ನನ್ನವ್ವ, ನೂರು ಜನ್ಮಕ್ಕೂ ನೀನೇ ನನ್ನ ಹಡೆದವ್ವ, ದೇವರಿಗಿಂತ ಮೇಲು ನನ್ನ ಪ್ರೀತಿಯ ಅವ್ವ. ಅಮ್ಮ ನಿನ್ನ ತೋಳಿನಲ್ಲಿ ಸ್ವರ್ಗವ ಕಂಡೆಯು, ನಿನ್ನ ಮಡಿಲಲ್ಲಿ ಸ್ವರ್ಗದ ಸಿರಿಯ ಪಡೆದೆನು, ನೀನೇ ನನ್ನ ಮನದ ದೇವರೆಂದು ತಿಳಿದೆನು, ಪ್ರತಿನಿತ್ಯವೂ ನಿನ್ನ ಪಾದವ ಪೂಜಿಸಿದೆನು. ಸೋಲಿನಲ್ಲಿ ಗೆಲುವಾಗಿ, ಅನ್ಯಾಯದಲ್ಲಿ ನ್ಯಾಯವಾಗಿ, ಅಧರ್ಮದಲ್ಲಿ ಧರ್ಮವಾಗಿ, ಸ್ವಾರ್ಥದಲ್ಲಿ ನಿಸ್ವಾರ್ಥಿಯಾಗಿ, ಬದುಕಿಗೆ ನೀನು ಕಣ್ಣಿಗೆ ಕಾಣುವ ದೇವರಾಗಿ, ಸಂಬಂಧಗಳಲ್ಲಿ ಬೆಲೆ ಬಾಳುವ ಮಹಾ ತ್ಯಾಗಿಯಾಗಿ, ಜನ್ಮ ನೀಡಿದ ಜನನಿಗೆ ಮಾತೃ ದೇವೋಭವ, ಅಕ್ಷರ ಕಲಿಸಿದ ಮಾತೆಗೆ ಆಚಾರ್ಯ ದೇವೋಭವ, ತಂದೆಯ ಪ್ರೀತಿ ತೋರಿಸಿದ ತಾಯಿಗೆ ಪಿತೃ ದೇವೋಭವ, ದೇವರಾದ ನಿಮಗೆ ಓಂ ನಮಃ ಶಿವ. ಹೆತ್ತು ಹೊತ್ತು ನನ್ನ ಸಾಗಿಸಲಿಗೆ, ಬಡವಿಯಾದರೂ ರಾಜನಂತೆ ನೀ ಬೆಳೆಸಿದೆ, ಅಶಿದ್ದರೂ ನೀ ಹೊಟ್ಟೆ ತುಂಬ ಉಮಿಸಿದೆ, ಮಡಿಲಲ್ಲಿ ಸ್ವರ್ಗ ತೋರಿಸಿ ದೇವರಾದೆ. ಋಣವ ತೀರದು ಮಾಡಿಸಿದ ಚರ್ಮದ ಚಪ್ಪಲಿಯು, ಮಡಿಲಲ್ಲಿ ಸ್ವರ್ಗ ತೋರಿಸಿ ನೀಡಿದೆ ನೆಮ್ಮದಿ. ತೊಟ್ಟಿಲಲ್ಲಿ ಜೋಗುಳವಾಡಿದ ಸಂಗೀತ ದೇವತೆಯು, ಬಿದ್ದಾಗ ಎಪ್ಪಿಸಿ ಸೋತಾಗ ಬೆಣ್ಕಟ್ಟಿದ ಮಹಾತಾಯಿಯು, ಗುರಿ ಇರದೆ ದೇವರಾದೆ ಸ್ವಲ್ಪವೂ ಸ್ವಾರ್ಥ ಇರದ ಬಂದು, ಮಗುವಿನ ಉಸಿರಾದೆ ಬದುಕಿದೆ ಕುಟುಂಬಕ್ಕೆ ಹೆಸರು ತಂದು, ತಂದೆಗೆ ಆಸರೆಯಾದೆ ದಾನದಲ್ಲಿ ಕರ್ಮನಷ್ಟೇ ಮುಂದು, ತವರಿಗೆ ದೂರವಾದೆ ಹೆತ್ತವರಿಗೆ ಮಾದರಿ ನೀ ಎಂದಿರುವ ಅವಕಾಶಕ್ಕಾಗಿ ಧನ್ಯವಾದ.